ನಾವೀಗ ಮೈಸೂರು ಸೈನ್ಸ್ ಫೌಂಡೇಶನ್ ವತಿಯಿಂದ ಈ ದಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ತಿಪ್ಪರಾಯನ ಕೆರೆ, ಈ ತಿಪ್ಪರಾಯನ ಕೆರೆಯ ಬಳಿ ಬಂದಿದ್ದೀವಿ ಬರ್ಡ್ ವಾಚಿಂಗ್ಗೋಸ್ಕರ. ಖ್ಯಾತ ಪರಿಸರ ತಜ್ಞ, ಪಕ್ಷಿ ಪ್ರೇಮಿ ಸಪ್ತಗಿರೀಶ್ರವರ ಮಾರ್ಗದರ್ಶನದಲ್ಲಿ ಒಂದು ಬರ್ಡ್ ವಾಚಿಂಗ್ ಮಾಡಲಿಕ್ಕೆ, ಹಕ್ಕಿಗಳ ವೀಕ್ಷಣೆ ಮಾಡಲಿಕ್ಕೆ ಬಂದಿದ್ದೇವೆ. ಈ ಒಂದು ಬೆಳೆಯುತ್ತಿರುವ ಮೈಸೂರು ಮಹಾನಗರದ ಈ ಒಂದು ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರ್ತಕ್ಕಂಥ ಈ ಲಲಿತಾದ್ರಿಪುರದ ಒಂದು ಬಡಾವಣೆಯಲ್ಲಿ ಒಂದು ಸಣ್ಣದಾದ ಕೆರೆ ಇದೆ, ತಿಪ್ಪರಾಯನ ಕೆರೆ. ತಿಪ್ಪರಾಯನ ಕೆರೆಯಲ್ಲಿ ಹೇಗೆ ನಮ್ಮ ರಂಗನತಿಟ್ಟು, ಗುಡುವಿ ಪಕ್ಷಿಧಾಮಗಳಿಗೆ ಪ್ರಪಂಚದ ಬೇರೆ ಬೇರೆ ಜಾಗಗಳಿಂದ ಪಕ್ಷಿಗಳು ವಲಸೆ ಬರುತ್ತವೆ, ಹಾಗೆ ಇಲ್ಲಿ ಕೂಡ ಇಲ್ಲಿರ್ತಕ್ಕಂಥ ಒಂದು ಕೆರೆಯ ಬಳಿ ನಾವು ಒಂದು ಪಕ್ಷಿಗಳ ಕಲರವವನ್ನು, ಅವುಗಳ ವಲಸೆಯನ್ನು ನೋಡ್ಬೋದು. ಅವುಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೋಸ್ಕರ ಮೈಸೂರು ಸೈನ್ಸ್ ಫೌಂಡೇಶನ್ ವತಿಯಿಂದ ನಾವಿಲ್ಲಿ ಬಂದಿದ್ದೇವೆ. ನಾನಾ ಬಗೆಯ ಪಕ್ಷಿಗಳನ್ನು ಇಲ್ಲಿ ನಾವು ಕಾಣ್ಬೋದು. ಮೈಸೂರು ಮೃಗಾಲಯ ಪ್ರಾಧಿಕಾರದವರು ಈ ಒಂದು ಜಾಗವನ್ನು ಸಂರಕ್ಷಣೆ ಮಾಡುವ ಸಲುವಾಗಿ ಪಡೆದುಕೊಂಡಿದ್ದಾರೆ. ಇಲ್ಲಿರ್ತಕ್ಕಂಥ ಪಕ್ಷಿ ಪ್ರಭೇದಗಳನ್ನು, ಇಲ್ಲಿರ್ತಕ್ಕಂಥ ಪಕ್ಷಿ ವಲಸೆಗಳನ್ನು ಉಳಿಸ್ಲಿಕ್ಕೋಸ್ಕರ ಅವರದ್ದೇ ಆದಂಥ ಒಂದು ಕ್ರಮಗಳನ್ನು ತಗೊಂಡಿದ್ದಾರೆ. ಬನ್ನಿ ನೋಡೋಣ. ಇಲ್ಲಿ ಸಾಕಷ್ಟು ಸಿಗ್ತವೆ, ಅಬ್ಸರ್ವ್ ಕೇರ್ಫುಲಿ. ಸೊ ಬೇಸಿಕಲಿ ಇದು ಹೇಳಿದಲ್ಲ, ಕೊಟ್ರಲ್ಲಿ ಮಾಡೋದ್ರಲ್ಲಿ ಒಂದು ಕೊಟ್ರಲ್ಲಿ ಗೂಡ್ ಮಾಡೋದು. ಯಾವ ಥರ ಮಾಡುತ್ತೆ ಅಂದರೆ ಕೊಟ್ರೆ ಐಡೆಂಟಿಫೈ ಮಾಡುತ್ತೆ. ಸೊ ವೆನ್ ಇಟ್ ಫೀಲ್ಸ್ ಸೆಕ್ಯೂರ್ಡ್ ಮತ್ತು ಅದು ಸೇಫ್ ಆಗಿದೆ ಅನ್ನೋದಾಗ, ಸೊ ಫೀಮೇಲ್ ವಿಲ್ ಗೋ ಇನ್ಸೈಡ್. ಸೊ ಫೀಮೇಲ್ ಒಳಗಡೆ ಹೋದ ತಕ್ಷಣ ಮೇಲ್ ಏನು ಮಾಡುತ್ತೆ, ಇಟ್ ಸ್ಟಾರ್ಟ್ ಪ್ಲಾಸ್ಟರಿಂಗ್ ದಿ ಔಟರ್ ಪಾರ್ಟ್. ಸೊ ಒಳಗಡೆ ಹೋಗಿ ಕೂತ್ಕೊಂಡ ತಕ್ಷಣ ಔಟರ್ ಪಾರ್ಟ್ನ ಫುಲ್ಲು ಕವರ್ ಮಾಡಿ ಬಿಲ್ ಮಾತ್ರ ಈಚೆ ಹಾಕ್ಬೋದು, ಅಷ್ಟು ಜಾಗ ಮಾತ್ರ ಬಿಡುತ್ತೆ. ಸೊ ಇಲ್ಲಿ ಫುಲ್ ಕಂಪ್ಲೀಟ್ ಕವರು. ಸೊ ಇನ್ನು 3 ತಿಂಗಳು 4 ತಿಂಗಳು ಫೀಮೇಲ್ ಇಸ್ ಜೈಲ್ಡ್ ಇನ್ಸೈಡ್. ಸೊ ಒಳಗಡೆ ಅವಳಿದ್ದಾಗ ಅದ್ರದ್ದು ರೆಕ್ಕೆ ಪುಕ್ಕ ಎಲ್ಲ ಡ್ರಾಪ್ ಮಾಡಿ, ಸೊ ಶಿ ಲೇಸ್ 2 eggs. ಸೊ ಮೇಲ್ ಡ್ಯೂಟಿ ಏನಂದರೆ ರೈಟ್ ಫ್ರಮ್ ಫೀಡಿಂಗ್ ದ ಫೀಮೇಲ್ ಟು ದ ಯಂಗ್ ಕಂಪ್ಲೀಟ್ ಆ 3 months ಒಂದೇ ಓಡಾಡ್ತಾರೆ. ಸೊ ಆ್ಯಂಡ್ ಇದ್ರದ್ದು ಹಾರ್ನ್ ಇದೆಯಲ್ಲ, ಸೊ ಅದನ್ನು ದೇ ಹಾರ್ವೆಸ್ಟ್ ಅಂದರೆ ಇದು ಮಾಡ್ತಾರೆ. ಅದಕ್ಕೋಸ್ಕರ ದೇ ಕಿಲ್ ದ ಮೇಲ್, ನಾಟ್ ಅವರ್ ಗ್ರೇ ಹಾರ್ನ್ ಬಿಲ್. ಎಸ್ಪೆಷಲಿ ಯಾವ ಬೇರೆ ಸ್ಪೀಷೀಸ್, ಗ್ರೇಟ್ ಪೈಡಾನ್ ಬಿಲ್ಲು, ಮಲ್ಬಾರ್ ಪೈಡಾನ್ ಬಿಲ್ಲು ಎಲ್ಲ. ಸೊ ಅದೆಲ್ಲ ಇಲ್ಲಿ ಇಲ್ಲಿ ಮುಂದೆನೇ ಒಂದು ಕೂಗ ಅಲ್ಲಿ ಮೇಗಡೆ ನೋಡಾಡ್ತಾರೆ. ಸೊ ಜಂಗಲ್ ಮೈನಾ ಸೈಜಲ್ಲೂ ಸ್ವಲ್ಪ ಸ್ಲೆಂಡರ್ ಆ್ಯಂಡ್ ಸ್ಲಿಮ್ ಆಗಿರುತ್ತೆ. ಸೊ ಕಾಮನ್ ಮೈನಾ ಸ್ವಲ್ಪ ಗುಂಡಿಗಿರುತ್ತೆ. ಸೊ ದಾಟ್ ಥಿಂಗ್. ಆಮೇಲೆ ನಮ್ಮಲ್ಲಿ ಕಾಗೆಗಳು ಎಷ್ಟು ಥರ ಸಿಗ್ಬೋದು ನಮ್ಮಲ್ಲಿ? ಗ್ಯಾರಂಟಿನಾ? ಯಾವ್ದು? ಒಂದು ಗ್ರೇ ಕಾಗೆ, ಒಂದು ಕಪ್ಪು ಕಾಗೆ. ಇಲ್ಲ ಯಾವುದು ಸಾಯಲ್ಲ, ಕಮ್ ಇಂಟ್ಯಾಕ್ಟ್. ಆಮೇಲೆ ಈಗ ಸಬರ್ಡಲ್ ಸ್ಟೇಜಿಗೆ ಬರುತ್ತಲ್ಲ ಮರಿಗಳು, ಸೊ ಇಲ್ಲ, ದಟ್ಸ್ ಅ ಮಿಸ್ಕನ್ಸೆಪ್ಷನ್. ಅದೇನಾಗುತ್ತೆ, ಯಾವಾಗ ಪರಿಸ್ಥಿತಿ ಬರುತ್ತೆ ಅಂದರೆ, ಇಫ್ ದ ಮೇಲ್ ಡೈಸ್ ಔಟ್ ಸೈಡ್, ಸೊ ಫೀಡ್ ಇಲ್ಲದೆ ಫೀಮೇಲ್ ಸತ್ತೋಗುತ್ತೆ. ಸೊ ಫೀಮೇಲ್ ಸತ್ತ ಆಬ್ವಿಯಸ್ಲಿ ದೇ ಹ್ಯಾವ್ ಟು ಫೀಡ್. ಸೊ ದ 3 months ಏನಿರುತ್ತೆ, ದೇ ವಿಲ್ ಬಿ ಕಂಪ್ಲೀಟ್ಲಿ ಇನ್ಸೈಡ್. ಸೊ ಒನ್ಸ್ ದ ಹ್ಯಾಚ್ಲಿಂಗ್ಸ್ ಎಲ್ಲ ಈಚೆ ಬಂದು ವೆನ್ ದೇ ಫ್ಲೆಡ್ಜ್ ಔಟ್, ಸೊ ಫಸ್ಟ್ ಫ್ಲೈಟಿಗೆಲ್ಲ ರೆಡಿ ಆದಾಗ ದೆನ್ ದೇ ಬ್ರೇಕ್ ಓಪನ್ ದ ಸೀಲ್. ಈ ಸೀಲ್ ಯಾವುದ್ರಲ್ಲಿ ಮಾಡಿರ್ತವೆ ಅಂದರೆ ಸಲೈವಾ ಮತ್ತು ಕ್ಲೇ, ಆಮೇಲೆ ನಮ್ಮ ಸಗಣಿ ಏನು ಸಿಗುತ್ತೆ ಅದನ್ನೆಲ್ಲ ತೊಗೊಂಬಂದು ಕ್ಲೀನಾಗಿ ಪ್ಯಾಚ್ ಮಾಡಿ ಕವರ್ ಮಾಡುತ್ತೆ. ಸೊ ದ ಮೇಲ್ಸ್ ಡ್ಯೂಟಿ ಇಸ್ ಟು ಕ್ಲಿಯರ್, ಜಸ್ಟ್ ಕುಕ್ ಮಾತ್ರ ಈಚೆ ಬರಬೇಕು, ಆ ಥರ ಜಾಗ ಬಿಟ್ಕೊಂಡು ದೇ ಪ್ರೊಡ್ಯೂಸ್. ಸೊ ಹಾರ್ನ್ಬಿಲ್ಸಲ್ಲಿ ಅದೊಂದು ಮೇಜರ್ ಥ್ರೆಟ್ ಇರೋದು. ಆ್ಯಂಡ್ ಆ ಟೈಮಲ್ಲಿ ದ ಮೇಲ್ಸ್ ಆರ್ ವೆರಿ ಸಸೆಪ್ಟಬಲ್ ಟು ಪೋಚಿಂಗ್ ಆ್ಯಂಡ್ ಹಂಟಿಂಗ್. ಯಾಕಂದರೆ ಸ್ವಲ್ಪ ಐಡಿಯಾ ಇರೋರು ದೇ ವಿಲ್ ಈಸಿಲಿ ಟ್ರ್ಯಾಕ್ ಡೌನ್ ದ. ಸೊ ಒನ್ಸ್ ನೆಕ್ಸ್ಟ್ ಏನಾದ್ರು ಸಿಕ್ತು ಅಂದರೆ ಈಸಿಲಿ ದೇ ಕಿಲ್ ದ ಮೇಲ್. ಒಂದು ಮೇಲ್ ಹೋದ್ಮೇಲೆ ಈಸಿಲಿ ದೇ ಕ್ಯಾನ್ ರಿಮೂವ್ ದ ಫೀಮೇಲ್ ಆಲ್ಸೋ. ದೇ ಜಸ್ಟ್ ರಿಮೂವ್ ದ ಹಾರ್ನ್ ಆ್ಯಂಡ್ ಸೊ ನಾರ್ತ್ ಈಸ್ಟಲ್ಲಿ ವಿ ಹ್ಯಾವ್ ಅ ಹಾರ್ನ್ಬಿಲ್ ಫೆಸ್ಟಿವಲ್. ಸೊ ಇಟ್ ಹ್ಯಾಪನ್ಸ್ ಒನ್ಸ್ ಇನ್ ಅ ಇಯರ್. ಆ್ಯಂಡ್ ಅಲ್ಲಿ ಟ್ರೈಬ್ಸಿಗೆ ದ್ಯಾಟ್ ಈಸ್ ಯಾರು ತಾವು ಆ ಹಾರ್ನ್ಸ್ ಇರುತ್ತಲ್ಲ, ದ್ಯಾಟ್ ಮೇಕ್ಸ್ ದಮ್ ಲೈಕ್ ದಿ ಬೆಸ್ಟ್ ಅಂತ. ಸೊ ದೇ ಕೀಪ್ ಹಂಟಿಂಗ್ ಫಾರ್ ದ್ಯಾಟ್. ಬಟ್ ಆಫ್ ಲೇಟ್ ಸಾಕಷ್ಟು ಜನ ಅಲ್ಲಿ ವರ್ಕ್ ಮಾಡಿ
ಆರ್ನಥಾಲಜಿಸ್ಟ್ ಎಲ್ಲ ಅಲ್ಲಿ ವರ್ಕ್ ಮಾಡಿ ಇದನ್ನು ಅದ್ರ ಇಂಪಾರ್ಟೆನ್ಸ್ ಹೇಳಿ. ಸೊ ನಾವು ಇಟ್ಸ್ ರೆಡ್ಯೂಸ್ಡ್, ಕ್ಯಾಸ್ಕೆಟ್ಸ್ನ ಯೂಸ್ ಮಾಡ್ತಾಯಿಲ್ಲ ಅವರು. ಸೊ ಇರೋದನ್ನ ಅಷ್ಟೇ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ಫ್ರೆಶ್ ಕಿಲ್ಲಿಂಗ್ಸ್ ಅಥವಾ ಪೋಚಿಂಗ್ ಎಲ್ಲ ಸಾಕಷ್ಟು ಕಮ್ಮಿ ಆಗಿದೆ. ಸೊ ಹಾರ್ನ್ಬಿಲ್ಸ್ ಒನ್ಸ್ ಅಗೇನ್ ನಮ್ಮದು ವೈಲ್ಡ್ ಲೈಫ್ ಮ್ಯಾಟ್ರಿಕ್ಸ್ ಅಥವಾ ಲ್ಯಾಂಡ್ಸ್ಕೇಪ್ ಲೆವೆಲ್ನಲ್ಲಿ ನೋಡಿದಾಗ ದೇ ಆರ್ ಒನ್ ಆಫ್ ದ ಮೇಜರ್ ಬರ್ಡ್ಸ್ ನಮಗೆ, ಲೈಕ್ ದ ಫಾರ್ಮರ್ಸ್ ಆಫ್ ದ ಫಾರೆಸ್ಟ್ ಅಂತಲೇ ಕರೆಯೋದು ಅದನ್ನು. ಬಿಕಾಸ್ ದೇ ಫೀಡ್ ಆನ್ ಆಲ್ಮೋಸ್ಟ್ 70 to 80 ಸ್ಪೀಶೀಸ್ ಆಫ್ ಇದು ಫ್ರೂಟ್ಸು ಇದನ್ನೆಲ್ಲ. ಸೊ ದೇ ಆರ್ ಹೈಲಿ ಫ್ರೂಗಿವರಸ್. ಸೊ ಆ್ಯಂಡ್ ದೇ ನೋ ಈಚ್ ಸೀಸನ್ಗೆ ಯಾವುದು ಫಿಗ್ ಟ್ರೀ ಇದಾಗತ್ತೆ ಅಂತ. ಡಾಲರ್ when it comes to birds, unlike humans. ಯಾಕೆ ಅಂತ ಫೀಮೇಲ್ ಐಡೆಂಟಿಫೈ ಆಗದೆ ಇರೋದಕ್ಕೆ ಬೆಟರ್, ಅದು ಸೇಫರ್. animal world ಅಲ್ಲಿ it's quite natural. Sometimes there will be fight also. Like literally they death ವರೆಗೂ ಹೋಗುತ್ತೆ. ಸೊ ಲಾರ್ಜರ್ ಮಾಮಲ್ಸ್ ಮತ್ತು ಈ ಬರ್ಡ್ಸ್ಗೆಲ್ಲ ಬಂದಾಗ ಸೊ ಮೇಲ್ಸ್ ಹ್ಯಾವ್ ಟು ಫೈಟ್ for the female, and it's also called the natural selection ಅಂತ. ಸೊ ನ್ಯಾಚುರಲ್ ಸೆಲೆಕ್ಷನ್ ಇಲ್ಲದೆ ಇದ್ದರೆ ಈ ಡೈವರ್ಸಿಫಿಕೇಷನ್ ಬೇಸಿಕಲಿ. ಸೊ ಎವ್ರಿಥಿಂಗ್ ವಾಸ್ ಈಸಿ ಅಂದರೆ ಎಲ್ಲ ಆರಾಮಾಗಿ ಹಂಗೆ ಎದ್ಬಿಡ್ತಾಯಿತ್ತು. ಜಸ್ಟ್ ಬಿಕಾಸ್ ಆಫ್ ನ್ಯಾಚುರಲ್ ಸೆಲೆಕ್ಷನ್ ಚಾರ್ಲ್ಸ್ ಡಾರ್ವಿನ್ ಗೊತ್ತಾಗ್ತದೆ ಎವಲ್ಯೂಷನ್. ಸೊ ಹೀಸ್ ಸ್ಟಡೀಸಲ್ಲಿ ಆ್ಯಂಡ್ ಇಟ್ಸ್ ಬೀನ್ ಪ್ರೂವನ್ ಟೈಮ್ ಆ್ಯಂಡ್ ಅಗೇನ್. ಸೊ ನ್ಯಾಚುರಲ್ ಸೆಲೆಕ್ಷನ್ ಇಸ್ ದ ಬೆಸ್ಟ್ ವೇ ಆಫ್ ಸರ್ವೈವಲ್, ಬೆಸ್ಟ್ ಆಗಿರೋದು. ಸೊ ಅನ್ಲೈಕ್ ಹ್ಯೂಮನ್ಸು ಪಾಪ್ಯುಲೇಷನ್ ಸುಮ್ಮನೆ ಬೆಳಿತಾನೆ ಇದೆ. ಏನಕ್ಕೆ ಅಂದರೆ ವಿ ಹ್ಯಾವ್ ನೋ ನ್ಯಾಚುರಲ್ ಸೆಲೆಕ್ಷನ್ಸ್, ಇಟ್ಸ್ ಆಲ್ ಕಂಟ್ರೋಲ್ಡ್ ಕಂಪ್ಲೀಟ್ಲಿ. ವೆನ್ ಇಟ್ ಕಮ್ಸ್ ಟು ವೈಲ್ಡ್ ಇಟ್ಸ್ ಎವ್ರಿಥಿಂಗ್ ಇಸ್ ನ್ಯಾಚುರಲ್ ಒಂಥರ. ಸೊ ಅದಕ್ಕೆ ಗೊತ್ತು, ಹಿಂಗೆ ಮೇಲೆ ಹೋಗಿರುತ್ತೆ, ಸಡನ್ನಾಗಿ ಕೆಳಗಡೆ ಬೀಳುತ್ತೆ, ಫ್ಲ್ಯಾಟ್ ಆಗುತ್ತೆ ಒಂದು ಸೀಸನಲ್ಲಿ. ಸೊ ಆ್ಯಂಡ್ ದ ಆಬ್ಜೆಕ್ಟಿವ್ ಈಸ್ ಟು ಪಾಸ್ ಆನ್ ದ ಬೆಸ್ಟ್ ಜೀನ್ಸ್ ಟು ದ ಫ್ಯೂಚರ್, ಸೊ ದ್ಯಾಟ್ ದೇ ವಿಲ್ ಸರ್ವೈವ್ ಆಲ್ ಎನ್ವೈರ್ಮೆಂಟಲ್ ಇಶ್ಯೂಸ್ ಅಥವಾ ಏನೇ ಒಂದು ಬಂದರೂ ಅದು ತಡ್ಕೊಳ್ಳೋ ಶಕ್ತಿ ಇರಬೇಕು. ಸೊ ದ ಬೆಸ್ಟ್ ಜೀನ್ಸ್ ಓನ್ಲಿ ಆರ್ ಟ್ರಾನ್ಸ್ಫಾರ್ಮ್ ನೆಕ್ಸ್ಟ್ ಲೆವೆಲ್. ಸೊ ದೇ ಅಡಾಪ್ಟ್. ಸೊ ಆ್ಯಂಡ್ ಈಗಿನ ಸಿಚುವೇಷನಲ್ಲಿ ಏನಾಗ್ತದೆ ಅಂದರೆ the changes are so fast. Evolution is a process, like every day, even today evolution is happening, but we can't see. So evolution happens at a pace wherein it takes 200 to 300 years for a minute change. And people who do evolutionary research, they keep writing about these things, and ನಂದು 3ನೇ ಜನರೇಷನಲ್ಲಿ ಗೊತ್ತಾಗುತ್ತೆ, ಓಕೆ ಇದು ಹಿಂಗಿತ್ತು, ಈ ಬೀಕ್ ಒಂಚೂರು ಮಾಡಿಫೈ ಆಗಿದೆ ಅಂತ. ಸೊ ವೈ ಡಸ್ ದಟ್ ಹ್ಯಾಪನ್? Why do animals keep evolving? So it's basically to sustain themselves in the changing environment. So environment gradually change ಆಗ್ತಾ ಇರುತ್ತೆ, natural process. But in the last 4-5 decades what we have done is fast forward button ಉಟ್ಬಿಟ್ಟಿದ್ದೀವಿ. ಸೊ ಸಾಕಾಗಿ ಫಾಸ್ಟಾಗಿ ಚೇಂಜ್ ಆಗ್ತಾ ಇದೆ, ಆ್ಯಂಡ್ ದಿ ಎವಲ್ಯೂಷನ್ ಇಸ್ ನಾಟ್ ಏಬಲ್ ಟು ಕ್ಯಾಚ್ ಅಪ್ ವಿತ್ ಇಟ್. So you need not wait for the ಸೊ next ಚೇಂಜಸ್ 3 ಆಗೋದೇ generations. ಇಲ್ಲ, Now ಎಲ್ಲ only you ಮುಗಿದೋಗ್ತಾ can ಇರುತ್ತೆ. see. ಸೊ ದಟ್ಸ್ ವೈ ವಿ ಲೂಸ್ ಅ ಲಾಟ್ ಆಫ್ animals and birds around us. It's not that they are not there. Like for simple ಆಗಿ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಮ್ಮ ಸ್ಪ್ಯಾರೋಸ್ ಬೆಸ್ಟ್ ಎಕ್ಸಾಂಪಲ್ಲು. ಸೊ ಈಗ ನಾವು ನೋಡಿದ ತಕ್ಷಣ ಎಲ್ಲರೂ ರೀಸನ್ಸ್ ಏನಿರ್ಬೋದು, ವಿ ಆರ್ ನಾಟ್ ಸೀಯಿಂಗ್ ಸ್ಪ್ಯಾರೋಸ್ ಟುಡೇ ಇನ್ ಮೈಸೂರು. ಲೈಕ್ ನಮ್ಮ ಮನೇಲೆ ನನ್ನ ಚಿಕ್ಕವನಿದ್ದಾಗ ನಮ್ಮ ಮನೇಲಿ ಐ ಯೂಸ್ ಟು ಹ್ಯಾವ್ 10 to 12 pairs of pairs ಅಂತ ರೀಸನ್ ಕೊಡೋದು ಮೊಬೈಲ್ ಟವರ್ಸ್ ಅಂತ ಹೇಳ್ತಾರೆ. ಓಕೆ, ನೆಕ್ಸ್ಟ್ ಫುಡ್. ಓಕೆ, terrace form this kind of basically houses. ಹಂಚಿನ ಮನೆಗಳಿರ್ತದೆ. ಮನೆಯಲ್ಲಿ ಬರೋದಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಸರ್ ಅದು ಒನ್ಸ್ ಅಗೇನ್ ಈಚೆ ಹೊಟ್ಟೈತೆ. ಈಗ ನಮ್ಮ ಸಿಟಿಲೇ ಸಿಗ್ತಕ್ಕಲ್ಲ ನಮಗೆ. ಈಗ ಮೈಸೂರಲ್ಲಿ ನಮಗೆ ಆಲ್ಮೋಸ್ಟ್ ನಿಮ್ಮದು ಈ ಹಳೆ ಏರಿಯಾಸಲ್ಲಿ ಎಲ್ಲ ಕಡೆ ಸಿಗ್ತದೆ ಅಕ್ಕಿಗಳು. ಸೊ ಈಗಲೂ ನೀವು ಅಕ್ಕಿ ಮಂಡಿ ಕಡೆ ಹೋದರೆ ನಮ್ಮ KR ಮಾರ್ಕೆಟ್ದು ಅಲ್ಲಿ ಒಂದು ಲೈನ್ ಇದೆ ಮಾತ್ರ. ಅಗೇನ್ ಅದರಲ್ಲೂ ಸ್ಪೆಸಿಫಿಕ್ಕಾಗಿ ಒಂದೇ ಲೈನಲ್ಲಿ ಸಿಗೋದು ನಿಮಗೆ, ಪೂರಾ ಏರಿಯಾದಲ್ಲಿ ಸಿಗೋಲ್ಲ ಅದು. ಸೊ ಅದೊಂದು ಏರಿಯಾದಲ್ಲಿ ಮಾತ್ರ ಸಿಗುತ್ತೆ. ಸೊ ಒಂದು ಬೇಸಿಕಲಿ ಸರ್ ನೀವು ಹೇಳ್ದಂಗೆ ಮೊಬೈಲ್ ಟವರ್ ಹ್ಯಾಸ್ ನಥಿಂಗ್ ಟು ಡೂ ಇಟ್. ಕಾಗೆಗಳು ಕಾಣಿಸ್ತಾ ಇಲ್ಲ, ಈ ನಡುವೆ ಕಮ್ಮಿ ಆಗ್ತದೆ, ಕಡಿಮೆ ಆಗಿದೆ. ಸೊ ಒನ್ಸ್ ಅಗೇನ್ ಏನಂದರೆ ಚೇಂಜಸ್ ಹೇಳ್ತಾ ಇದ್ನಲ್ಲ, ದ ವೇ ವಿ ಹವ್ ಚೇಂಜ್ ಅವರ್ ಲೈಫ್ ಸ್ಟೈಲ್ ಈಸ್ ಸೋ ಫಾಸ್ಟ್. ಗುಬ್ಬಚ್ಚಿ ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಸೊ ನೌ ದ ಕ್ವೆಶನ್ ಇಸ್ ನಾಟ್ ದ ಸರ್ವೈವಲ್ ಆಫ್ ದ ಫಿಟ್ಟೆಸ್ಟ್,
ಸೊ ದಟ್ ಈಸ್ ದ ಬೇಸಿಕ್ ಕಾನ್ಸೆಪ್ಟ್ ಅಲ್ವಾ ಇದು ಎವಲ್ಯೂಷನರಿ ಇದರಲ್ಲಿ. ಇಟ್ ವಾಸ್ ನ್ಯಾಚುರಲ್ ಸೆಲೆಕ್ಷನ್ನು, ಅದು ಬಿಟ್ಟರೆ ಸರ್ವೈವಲ್ ಆಫ್ ದ ಫಿಟೆಸ್ಟ್ ಅಂತ ಇರ್ತಾಯಿತ್ತು. ಬಟ್ ಇಟ್ ಈಸ್ ದ ಅಡ್ಯಾಪ್ಟಬಿಲಿಟಿ ಟು ದ ಚೇಂಜಸ್ ವಿಚ್ ಸರ್ವೈವ್ ಟುಡೇ, ಇವತ್ತಿನ ಮೂವಿ. ಸೊ ಇಟ್ಸ್ ಅಬೌಟ್ ಅಡ್ಯಾಪ್ಟಬಿಲಿಟಿ. ಸೊ ಅಗೇನ್ ಅದೆಲ್ಲ ಸೇಮ್ ಪ್ರೊಸೆಸ್ಸಲ್ಲೇ ಬರ್ತದೆ. ಬರ್ಡ್ನ ಐಡೆಂಟಿಫೈ ಮಾಡೋದನ್ನ ಕಲಿಸ್ಕೊಡೋದಕ್ಕೆ ಥ್ರೋಟ್ ಇಯರ್ ನಾವು ಪ್ರೋಗ್ರಾಮ್ಸ್ ನಡೀತಾನೆ ಇರ್ತೇವೆ ನಿರಂತರವಾಗಿ. ಸರ್, ಕಾರಂಜಿ ಕೆರೆಯಲ್ಲಿ ನಾವು ರೆಗ್ಯುಲರಾಗಿ ಮಾಡ್ತಾ ಇದ್ವಿ ಪ್ರೋಗ್ರಾಮ್ಸ್ಗಳನ್ನ. ಶಾಲೆಗಳಿದ್ದರೆ ನಮಗೆ ಪ್ರತಿ ವಾರ ತಿಂಗಳಲ್ಲಿ 2-3 ಕಾರ್ಯಕ್ರಮ ನಡೀತಾ ಇತ್ತು. ಶಾಲೆಯಿಂದ ವಿದ್ಯಾರ್ಥಿಗಳು, ಶಿಕ್ಷಕರು ಬರ್ತಾಯಿದ್ರು, ಅವ್ರ ಜೊತೆಗೆ ಬರ್ಡ್ ವಾಚ್ ನಡೀತಾ ಇತ್ತು. ಹೀಗೆ 7 ಗಂಟೆ ಶುರು ಆದರೆ 10 ಗಂಟೆವರೆಗೂ ಕಾರ್ಯಕ್ರಮ ನಡೀತಾ ಇತ್ತು. ಇವತ್ತು ನಾವು ಏನೇನು ನೋಡಿದ್ವಿ ಅನ್ನೋದನ್ನ ಒಂದು ಗ್ಲಿಮ್ಸ್ ಸರ್ ಅವರು ಓವರಾಲ್ ಆಗಿ ನಾವು ಅಲ್ಲಿಂದ ಇಲ್ಲಿಗೆ ಜರ್ನಿ ಮಾಡ್ಕೊಂಡು ಬಂದ್ವಿ. ಏನೇನು ಬರ್ಡ್ಸನ್ನ ನೋಡಿದ್ವಿ ಮತ್ತು ಈ ಕೆರೆ ಇಂಪಾರ್ಟೆನ್ಸ್ ಏನು ಅನ್ನೋದ್ರ ಬಗ್ಗೆ 1-2 ನಿಮಿಷ ಸಪ್ತ ಸರ್ ಅವರು ಹೇಳಬೇಕು ಅಂತ ಕೇಳ್ಬೋದು. ಸೊ ಥ್ಯಾಂಕ್ ಯು ಸರ್. ಬೇಸಿಕಲಿ ಇವತ್ತು ನೀವೇ ಹೇಳಬೇಕು ಎಷ್ಟು ಬರ್ಡ್ಸ್ ನೋಡಿದ್ರಿ ಅಂತ. ನನಗೆ ಜಾಸ್ತಿ ಕಾಣಿಸಿರುತ್ತೆ, ಕೇಳಿಸಿರುತ್ತೆ, ಅರೌಂಡ್ 40. ಸೊ ಇನ್ಯಾವುದಾದ್ರು ಜಾಸ್ತಿ ನಂಬರ್ಸ್ ಇದೆಯಾ? ಎಷ್ಟು ಬರ್ತದೆ? 41. ಫ್ಯಾಂಟಾಸ್ಟಿಕ್, ದಾಟ್ಸ್ ಅ ಗುಡ್ ಕೌಂಟ್. ಕೊಡ ಮೇಲೆ ಸೊ ಸರ್ ಓದ್ಬಿಡ್ತಾರೆ. ನೀನೇ ಓದಲ್ಲ. ಸೊ ದಿಸ್ ಇಸ್ ಬೇಸಿಕ್ ಆಯ್ತಾ? Yes. ಸೊ ಎನಿ ಬರ್ಡ್ ವಾಚಿಂಗಿಗೆ ನಾವು ಅಥವಾ ಎನಿ ನೇಚರ್ ವಾಕ್ ಹೋಗ್ತೀವಲ್ಲ, ಸೊ ಜನರಲಿ ಒಂದು ಸ್ಕ್ರಿಬಲ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಇಟ್ ವಿಲ್ ಹೆಲ್ಪ್ ಇನ್ ಅ ಲಾಂಗ್ ರನ್. ಸೊ ಈಗ ನಾನು ಹೇಳ್ತಿದ್ದೆ ನಿಮಗೆ, ಲೈಕ್ ಇನಿಷಿಯಲಿ ಮೈಸೂರ್ದು ನೇಚರ್ ವಾಕ್ಸ್ ಎಲ್ಲ ಶುರು ಆಗಿದ್ದು ಒಂದು 35 ಇಯರ್ಸ್ ಹಿಂದೆ ನಮ್ಮ ಸೀನಿಯರ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ಅವರು ಇದೇ ಥರ ಜಸ್ಟ್ ದೇ ಯೂಸ್ ಟು ಮೇಕ್ ಅ ನೋಟ್ ಆಫ್ ಎವ್ರಿಥಿಂಗ್. ನೋಟ್ ಮಾಡಿ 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 ಇಟ್ಕೋತಾ ಇದ್ರು ಎಲ್ಲನೂ, ಡೇಟ್ ಹಾಕೋದು ಮತ್ತು ಚೆಕ್ ಲಿಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋದು. ಸೊ ಅದರಿಂದ ಇವತ್ತು ನಾವು ಸಾಕಷ್ಟು ಡೆವಲಪ್ಮೆಂಟ್, ಇನ್ ದ ನೇಮ್ ಆಫ್ ಡೆವಲಪ್ಮೆಂಟು, ಕುಕ್ರಳ್ಳಿ ಕೆರೆ ಇರ್ಬೋದು, ಕಾರಂಜಿ ಇರ್ಬೋದು, ಚಾಮುಂಡಿ ಬೆಟ್ಟ, ಈಗ ರೀಸೆಂಟಾಗಿ ಹೆಲಿಪ್ಯಾಡ್ದು ಗಲಾಟೆ ಆಯ್ತಲ್ಲ. ಸೊ ವಿ ಕುಡ್ ಸ್ಟಾಪ್ ಇಟ್ ಬಿಕಾಸ್ ಆಫ್ ದೀಸ್ ಲಿಟಲ್ ಥಿಂಗ್ಸ್. ಈ ಚೆಕ್ ಲಿಸ್ಟ್ಗಳು ಏನೇನು ಮಾಡಿದ್ವಲ್ಲ, ದ್ಯಾಟ್ ವಾಸ್ ವೆರಿ ಕ್ರೂಷಲ್ ಫಾರ್ ಅಸ್. ಸೊ ಅದನ್ನು ಇಟ್ಕೊಂಡೇ ನಾವು ಇಷ್ಟು ದಿನ ಹೋರಾಡ್ಕೊಂಡು ಬಂದಿರೋದು. ಸೊ ಆ್ಯಸ್ ಯು ಆಲ್ ನೋ, ಲೈಕ್ ಡೆವಲಪ್ಮೆಂಟ್ ಈಸ್ ದ ಪ್ರೈಮ್ ಥಿಂಗ್. ಆ್ಯಂಡ್ ಡೆವಲಪ್ಮೆಂಟ್ ಇನ್ ವಿಚ್ ಸೆನ್ಸ್ ಅಂತ, ಡೆವಲಪ್ಮೆಂಟ್ ಈಸ್ ವೆರಿ ಇಂಪಾರ್ಟೆಂಟ್ ಫಾರ್ ಅಸ್, ಬಟ್ ಫ್ರಮ್ ವಿಚ್ ಪಾಯಿಂಟ್ ಆಫ್ ವ್ಯೂ ಅಥವಾ ಯಾವ ಆ್ಯಂಗಲಿಂದ ನಾವು ನೋಡ್ತೀವಿ ಅಂತ. ಸೊ ಡೆವಲಪ್ಮೆಂಟ್ ಈಗ ಆಗ್ತಿರೋದು ಎಲ್ಲರಿಗೂ ಗೊತ್ತಿರೋಂಗೆ ಬೇಸಿಕಲಿ ಇಟ್ಸ್ ಹ್ಯೂಮನ್ ಓರಿಯೆಂಟೆಡ್. So we think we are the most intelligent species on this planet, and that's why we are digging our own graves basically. So ಆ ಡೆವಲಪ್ಮೆಂಟ್ ಯಾವ ಥರ ಆಗಬೇಕು ಅಂತ ಯೋಚನೆ ಮಾಡಿದಾಗ, ಸೊ ಆ್ಯಸ್ ಐ ವಾಸ್ ಟೆಲ್ಲಿಂಗ್ ಅರ್ಲಿಯರ್ ಆಲ್ಸೋ, ಲೇಕ್ ಇದೆ ಅದರದೇ ಆದ ಒಂದು ಸ್ಪೆಸಿಫಿಕ್ ಹ್ಯಾಬಿಟ್ ಇರುತ್ತೆ ಅಥವಾ ಹ್ಯಾಬಿಟ್ಯಾಟ್ ಇರುತ್ತೆ. ಸೊ ವೆನ್ ವಿ ಆರ್ ಮಾಡಿಫೈಯಿಂಗ್ ಆರ್ ಡೆವಲಪಿಂಗ್, ವಿ ಹ್ಯಾವ್ ಟು ಲುಕ್ ಇಟ್ ಫ್ರಮ್ ಆ್ಯನ್ ಎಕಲಾಜಿಕಲ್ ಪಾಯಿಂಟ್ ಆಫ್ ವ್ಯೂ. ಸೊ ಎಕಲಾಜಿಕಲ್ ಪಾಯಿಂಟ್ ಆಫ್ ವ್ಯೂಯಿಂದ ನಮಗೇನು ಉಪಯೋಗ ಅಂತ ಫಸ್ಟ್ ಕ್ವಶನ್ ರೈಸ್ ಆಗೋದು. ಸೊ ಎನಿ ಡಮ್ ಪರ್ಸನ್ ಆರ್ ಎನಿ ಪರ್ಸನ್ ಯು ಆಸ್ಕ್, ಸೊ ನನಗೇನು ಸಿಕ್ತು ಅಂತ. ಸೊ ವಿ ಬಿಕಮ್ ಸೆಲ್ಫ್ ಓರಿಯೆಂಟೆಡ್ ಆಲ್ವೇಸ್. ಸೊ ಬರ್ಡ್ಸು ಅಥವಾ ಗ್ರೀನ್ರಿ ಇದ್ರೇನು ಅಂತ. ಸೊ ದೇರ್ ಹ್ಯಾವ್ ಬಿನ್ ಲಾಟ್ ಆಫ್ ಸ್ಟಡೀಸ್ ವಿಚ್ ಹ್ಯಾವ್ ಬಿನ್ ಡನ್. ಸೊ ಎಸ್ಪೆಷಲಿ ಸಿಟೀಸ್ ಅಥವಾ ಅರ್ಬನ್ ಏರಿಯಾಸ್ ಡಾಮಿನೇಟೆಡ್ ಎಲ್ಲೆಲ್ಲಾಗಿದೆ. ಸೊ ಗ್ರೀನ್ ಪ್ಯಾಚಸ್ ಆರ್ ಪ್ಲೇಯಿಂಗ್ ಅ ವೆರಿ ಇಂಪಾರ್ಟೆಂಟ್ ರೋಲ್ ಟು ಮ್ಯಾನೇಜ್ ದ ಸೈಕಲಾಜಿಕಲ್ ಆಸ್ಪೆಕ್ಟ್ಸ್ ಆಫ್ ಹ್ಯೂಮನ್ ಲೈಫ್ ಅಥವಾ ಸ್ಟ್ರೆಸ್. ಸೊ ಫ್ರೀಯಾಗಿ ನಮಗೆ ಆ ಸ್ಟ್ರೆಸ್ ಬಸ್ಟರ್ಸ್ ಸಿಗ್ತವೆ, ವಿಚ್ ವಿ ಆರ್ ನಾಟ್ ಏಬಲ್ ಟು ರಿಯಲಿ ಗೆಟ್ ಇಟ್ ಓವರ್. ಐ ಮೀನ್ ಅದನ್ನು ಅರ್ಥ ಮಾಡ್ಕೊಳಕ್ಕಾಗ್ತಲ್ಲ ನಮಗೆ, ಅದರಿಂದ ಏನು ಉಪಯೋಗ ಬರ್ತದೆ. ಸುಮ್ಮನೆ ಕೆರೆ ಇದೆ, ನೀರಿದೆ, ಏನಾಗ್ತದೆ ಅಂತ ಗೊತ್ತಿಲ್ಲ. ಬಟ್ ದ ಮೊಮೆಂಟ್ ಯು ಎಂಟರ್ ಅ ಲೇಕ್ ಆರ್ ಅ ಗ್ರೀನ್ ಪ್ಯಾಚ್ ಆರ್ ಅ ಪಾರ್ಕ್, ಯೋರ್ ಮೈಂಡ್ ಜಸ್ಟ್ ಸೆಟಲ್ಸ್ ಡೌನ್. ಒಂಥರ ಆರಾಮ್ ಫೀಲ್ ಬರ್ತದೆ ನಿಮಗೆ. ಪ್ರಾಬ್ಲಿ ಯು ಮೈಟ್ ಫರ್ಗೆಟ್ ಎವ್ರಿಥಿಂಗ್ ವಿಚ್ ಇಸ್ ರನ್ನಿಂಗ್ ಬಿಹೈಂಡ್ ಯುವರ್ ಹೆಡ್. ಸೊ ಯು ಜಸ್ಟ್ ಎಂಜಾಯ್ ದ ಗ್ರೀನ್ರಿ. ಸೊ ದಟ್ ಒನ್ ಆಫ್ ದ ಕ್ರೂಷಲ್ ಥಿಂಗ್ಸ್ ವಿ ನೀಡ್ ದಿಸ್ ಲೈಕ್ ಫ್ರಮ್ ಹ್ಯೂಮನ್ ಪರ್ಸ್ಪೆಕ್ಟಿವ್. ನಾನು ಹೇಳಬೇಕಂದ್ರೆ ಬೀಯಿಂಗ್ ಸೆಲ್ಫಿಶ್, ನನಗೆ ಏನು ಉಪಯೋಗ ಅಂತ ನೋಡಿದ್ರೆ ದಟ್ ಈಸ್ ದ ಬೇಸಿಕ್ ಥಿಂಗ್. ಸೊ ಸೆಕೆಂಡ್ ಥಿಂಗ್, ಕೆರೆಗಳು. ಸೊ ಕೆರೆಗಳಿರೋದ್ರಿಂದನೇ ಸೊ ಹ್ಯೂಮನ್ ಹ್ಯಾಬಿಟೇಷನ್ ಇಷ್ಟುವರೆಗೂ ಡೆವಲಪ್ ಆಗಿರೋದು. ನೀರು. ಸೊ ಬೇಸಿಕ್ ಥಿಂಗ್ ಇಸ್ ವಾಟರ್ ಫಾರ್ ಅಸ್. ಸೊ ವಾಟರ್ ಟೇಬಲ್ಲು, ಎಷ್ಟು ಕೆರೆಗಳು, ಎಷ್ಟು ನೀರು ಚೌಕಟ್ಟು ಅಂತ ಕರಿತೀವಿ ನಾವು ಕನ್ನಡದಲ್ಲಿ. ಸೊ ಅದು ಎಷ್ಟೆಷ್ಟು ಜಾಸ್ತಿ ಇರುತ್ತೆ ಅಲ್ಲೆಲ್ಲ ವಾಟರ್ ಟೇಬಲ್ ಜಾಸ್ತಿ ಇರ್ತದೆ. ಸೊ ವಾಟರ್ ರಿಟೆನ್ಷನ್ ವಿಲ್ ಬಿ ಮೋರ್. ಸೊ ಬೇಸಿಕಲಿ ಬೋರ್ವೆಲ್ಸ್. ಟುಡೇ ಎಲ್ಲರಿಗೂ ಈಸಿ ಲೈಫ್ ಬೇಕು. ಎವ್ರಿಬಡಿ ಡೆವಲಪ್ಮೆಂಟ್ ಅಂದರೆ ಏನಂದರೆ ಬೇಸಿಕಲಿ ಈಸಿ ಗೋಯಿಂಗ್ ಲೈಫ್. ಸೊ ಈ 30 ಡಿಗ್ರಿ ಆಯಿತಾ, ನನಗೆ ಆಗಲ್ಲ ಬಿಸಿಲು, ಸೊ ಐ ವಾಂಟ್ ಅನ್ ಈಸಿ. ಸೊ ನೀರು, ಮುಂಚೆ ಎಲ್ಲ
ಹಿಡಿದಿಟ್ಕೊಂಡು ಇದು ಮಾಡ್ತೀವಿ. ಬಟ್ 24 hours ವಿ ವಾಂಟ್ ವಾಟರ್ ಟುಡೇ, ವೆದರ್ ವಿ ರಿಯಲಿ ರಿಕ್ವೈರ್ ಇಟ್ ಆರ್ ನಾಟ್ ಅನ್ನೋದನ್ನು ವಿ ನೀಡ್ ಟು ಅನಲೈಸ್. ಸೊ ವಿ ಹ್ಯಾವ್ ಟು ಸಿ ಪೀಪಲ್ ವೆರಿನ್ ದೇ ಕ್ಯಾರಿ ವಾಟರ್ ಫ್ರಮ್ ಆಲ್ಮೋಸ್ಟ್ 20 kilometers. ಮನೆಗೆ ಬೆಳಗ್ಗೆ ಒಂದ್ಸರಿ ತೆಗೆದಿಟ್ಕೊಂಡ್ರೆ ದೇ ಕನ್ಸರ್ವ್ ಇಟ್ ಆ್ಯಂಡ್ ಯೂಸ್ ಇಟ್ ವೆರಿ ಜುಡಿಷಿಯಸ್ಲಿ. ಸೊ ವಿ ಆರ್ ಬಿಕಮಿಂಗ್ ವೆರಿ ಲಾವಿಶ್ ಇನ್ ಲೈಫ್ ಸ್ಟೈಲ್. ವಿ ನೀಡ್ ಡೆವಲಪ್ಮೆಂಟ್, ಅಗ್ರೀಡ್. ಟು ವಾಟ್ ಎಕ್ಸ್ಟೆಂಟ್ ಅನ್ನೋದನ್ನು ನಾವು ನೋಡ್ಕೋಬೇಕಾಗತ್ತೆ. ಸೊ ಬೇಸಿಕಲಿ ನಮ್ಮ ನೇಚರ್ ವರ್ಕ್ಸಲ್ಲಿ ವಾಟ್ ಐ ಟ್ರೈ ಟು ಟೆಲ್ ಇಸ್ ವಿ ನೀಡ್ ಟು ಹ್ಯಾವ್ ಅ ಸಸ್ಟೈನಬಲ್ ಲೈಫ್. ಸೊ ಲಕ್ಸುರಿ ಬೇಕು ನಮಗೆ, ಅಗ್ರೀಡ್. ಸೊ ವಿ ಆರ್ ವರ್ಕಿಂಗ್ ಫಾರ್ ಇಟ್, ವಿ ಗೆಟ್ ಇಟ್, ವಿ ಆರ್ ಡೂಯಿಂಗ್ ಇಟ್, ಬಟ್ ಟು ವಾಟ್ ಎಕ್ಸ್ಟೆಂಟ್? ಸೊ ಇಟ್ ಶುಡಂಟ್ ಬಿ, ದ ಲಕ್ಸುರಿ ಶುಡಂಟ್ ಬಿ ಇನ್ ಸಚ್ ಅ ವೇ ದಟ್ ವಿ ಆರ್ ಡಿಗಿಂಗ್ ಅವರ್ ಓನ್ ಗ್ರೇವ್ಸ್. ಕೆಳಗಡೆ ಹಳ್ಳ ತೆಗಿತಾ ಇದ್ದೀವಿ, ಮೇಲ್ಗಡೆ ಒಂದು ಸಣ್ಣ ಪದರ ಇದೆ ಈಗ ಅಷ್ಟೇ. ಸೊ ಅದು ಯಾವತ್ತು ಮುರಿದೋಗುತ್ತೆ ಗೊತ್ತಿಲ್ಲ. ವಿ ಆರ್ ಗೋಯಿಂಗ್ ಟು ಫಾಲ್ for sure. I am looking at probably another 40-50 years there will be a devastating changes. We have already seen. So for instance, ಈಗ ಫಾರೆಸ್ಟ್ ಫೈರ್ಸ್ ಬಗ್ಗೆ ನಾನು ಹೇಳಬೇಕಂದ್ರೆ ಕ್ಯಾಲಿಫೋರ್ನಿಯಾ ಮತ್ತು ಈಗ ನ್ಯೂಯಾರ್ಕ್ ಮತ್ತು ಈ ಕಡೆ ಎಲ್ಲ ಬರ್ತಾ ಇದೆಯಲ್ಲ, ಆಸ್ಟ್ರೇಲಿಯನ್ ಬುಷ್ ಫೈರ್ ಎಲ್ಲ, ಇಟ್ ಯೂಸ್ ಟು ಹ್ಯಾಪನ್ ಒನ್ಸ್ ಇನ್ 3 or 4 years, ವಿಚ್ ವಾಸ್ ನ್ಯಾಚುರಲ್. ಬಟ್ ಇನ್ ಲಾಸ್ಟ್ 3 years ಇಟ್ ಈಸ್ ಅಕರಿಂಗ್ ಎವ್ರಿ ಇಯರ್. ಸೊ ನಮಗೇನು ಅಲ್ಲಾದರೆ ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ. ದ್ಯಾಟ್ ಈಸ್ ವಾಟ್ ಬ್ರಿಂಗ್ಸ್ ದ ಕ್ಲೈಮೇಟ್ ಚೇಂಜ್. ಸೊ ಅಲ್ಲಿ ಟೆಂಪರೇಚರ್ ಜಾಸ್ತಿ ಆಗಿ ಫಾರೆಸ್ಟ್ ಫೈರ್ಸ್ ಬರ್ನ್ ಆಗ್ತಾ ಹೋಗ್ತಾರೆ. ದಟ್ ವಿಲ್ ಹ್ಯಾವ್ ಅನ್ ಅಡ್ವರ್ಸ್ ಎಫೆಕ್ಟ್ ಆನ್ ದ ರೆಸ್ಟ್ ಆಫ್ ದ ವರ್ಲ್ಡ್. ಆರ್ಟಿಕ್ ಐಸ್ ಮೆಲ್ಟಿಂಗ್ ಆಗಿರ್ಬೋದು, ಇಟ್ ಹ್ಯಾಸ್ ಡೈರೆಕ್ಟ್ ಎಫೆಕ್ಟ್ ಆನ್ ಐಸ್, ಬಟ್ ವಿ ಆರ್ ನಾಟ್ ರಿಯಲೈಸಿಂಗ್. ಸೊ ದೀಸ್ ಆರ್ ಸ್ಮಾಲ್ ಥಿಂಗ್ಸ್ ವಾಟ್ ವಿ ಕ್ಯಾನ್ ಡೂ ಫ್ರಮ್ ಅವರ್ ಸೈಡ್ ಈಸ್ ಟು ಕನ್ಸರ್ವ್ ವಾಟ್ ಎವರ್ ಲಿಟಲ್ ಗ್ರೀನ್ ಸ್ಪೇಸಸ್ ವಿ ಹ್ಯಾವ್. ಸೊ ಈ ಕೆರೆ ಇರ್ಬೋದು ಅಥವಾ ಕುಕ್ರಳ್ಳಿ ಕೆರೆ ಇರ್ಬೋದು, ಒಂದು ಗಾರ್ಡನ್ ಇರ್ಬೋದು. ಸೊ ದಟ್ ಇನ್ ವಿಲ್ ಜಸ್ಟ್ ಪ್ರಿಸರ್ವ್ ಇಟ್ ಆಸ್ ಇಟ್ ಈಸ್ ಫ್ರಮ್ ಎಕಲಾಜಿಕಲ್ ಪಾಯಿಂಟ್ ಆಫ್ ವ್ಯೂ. ಲೆಟ್ಸ್ ನಾಟ್ ಸಿ ಫ್ರಮ್ ಅನ್ human oriented. So as youngsters, we have few youngsters here. So nimdu objective ಆ ಥರ ಇರಬೇಕು. ನೆಕ್ಸ್ಟ್ ಸಸ್ಟೈನಬಲ್ ಲೈಫ್, ಟುವರ್ಡ್ಸ್ ಸಸ್ಟೈನಬಲ್ ಲೈಫ್. ಸೊ ಯು ಹ್ಯಾವ್ ಯುವರ್ ಲಕ್ಸುರಿ, ನೋ ಡೌಟ್. ಸೊ ಬಟ್ ಹೌ ವಿ ಕಟ್ ಔಟ್ ಆನ್ ದೋಸ್ ಥಿಂಗ್ಸ್ ಆ್ಯಂಡ್ ಹೌ ವಿ ಕ್ಯಾನ್ ಲಿವ್ ಇನ್ ಇದು ಅನ್ನೋದನ್ನು. ಸೊ ಇವತ್ತು ಇವ್ರು ಹೇಳ್ದಂಗೆ ಲೈಕ್ ಬೇಸಿಕಲಿ ವಿ ಸೀನ್ ಅರೌಂಡ್ 40 to 45 ಸ್ಪೀಶೀಸ್. ಕೆಲವೆಲ್ಲ ಬರೀ ಕಾಲ್ಸಲ್ಲಿ ಕೆಲಸವೆ. ಸೊ ಜನರಲಿ ವೆನ್ ವಿ ಆರ್ ಡೂಯಿಂಗ್ ಅ ನೇಚರ್ ವಾಕ್, ವಿ ಕಾಂಟ್ ಕಾನ್ಸಂಟ್ರೇಟ್ ಆನ್ ದ ಸ್ಪೀಶೀಸ್. ವೆನ್ ವಿ ಗೋ ಟು ಸೀರಿಯಸ್ ಬರ್ಡಿಂಗ್ ಮಾಡೋಕ್ಕೆ ಹೋದಾಗ ಈಸಿಯಾಗಿ ನಮಗೆ 80 to 70 ಹಕ್ಕಿಗಳು ಇಲ್ಲೇ ಸಿಗುತ್ತೆ ರೆಗ್ಯುಲರಾಗಿ ನಾವು ಬರೋದ್ರಲ್ಲಿ. ಸೊ ವೆನ್ ವಿ ಆರ್ ಗೋಯಿಂಗ್ ವಿತ್ ಅ ಗ್ರೂಪ್ ಇಟ್ ವಿಲ್ ಬಿ ಸ್ಲೋ, ಆ್ಯಂಡ್ 41 ಈಸ್ ಅ ವೆರಿ ಗುಡ್ ನಂಬರ್ ಫಾರ್ ಆರ್ ಗ್ರೂಪ್. ಸೊ ಹೈಲೈಟ್ಸ್ ಬಂದು ಈಗ ನಾವು ಒಂದು ಸಿಂಗಲ್ ಪೇಂಟರ್ ಸ್ಟಾಕ್ ಮಾಡಿದ್ವಿ, ಬ್ಲ್ಯಾಕ್ ವಿಂಗ್ ಸ್ಟಿಲ್ಟ್ಸ್ ಆ್ಯಂಡ್ ರೆಡ್ ಅವಧಾವತಾರ್ ಮುನಿಯಾ, ಆರೆಂಜ್ ಐ ಮೀನ್ ಕಲರೇಷನ್ ಇದೆಯಲ್ಲ, ಸೊ ಅದು ಪ್ಲೂಮೇಜ್ ವಾಸ್ ವಂಡರ್ಫುಲ್. ಸೊ ದೀಸ್ ಆರ್ ಸ್ಮಾಲ್ ಹೈಲೈಟ್ಸ್. ಆ್ಯಂಡ್ ರೆಗ್ಯುಲರ್ಸು ಇದು ನಮ್ಮದು ಕಾರ್ಮೊರಾನ್ಸು ಇವೆಲ್ಲ ಸೊ ಇಷ್ಟು ಸಿಗ್ತದೆ. ಸೊ ಬೇಸಿಕಲಿ ಮೈ ರಿಕ್ವೆಸ್ಟ್ ವೈಟ್ ಕುಕ್ಕು ಅದೊಂದು ನೋಡಿದ್ವಲ್ಲ. ಸೊ ದ್ಯಾಟ್ಸ್ ಅಗೇನ್ ಅ ಮೈಗ್ರೇಟರಿ ಬರ್ಡ್, ಸೀಸನಲ್ಲಿ ಮಾತ್ರ ಬರುತ್ತೆ ಕಪ್ಪು ಮತ್ತು ವೈಟ್ ಕುಕ್ಕು ಅಂತ ಹೇಳ್ತೀವಿ. ಸೊ ಬೇಸಿಕಲಿ ಮೈ I mean request, probably I can't say my objective, is that we have to lead a sustainable life wherever we are. So if we can do it from our side a little bit, we'll have a better world for our future. So whatever we earn today, we are thinking in mind like, okay, ನನ್ನ ಮಕ್ಳಿಗೆ ಆಗಬೇಕು ಅಂತಾನೆ. ಎನಿಬಡಿ ವಾಸ್ ಅರ್ನಿಂಗ್. ಸಂತೋಷ್ ಸರ್ ಅಂತೂ ಫುಲ್ ಸಾಲಾಗಿಲೆಲ್ಲ ಮಾಡಿ ಮನೆ ಕಟ್ಕೊಬಿಟ್ಟಿದ್ದಾರೆ, ದೊಡ್ಡ ಎರಡು ನಮ್ಮ ಮಕ್ಳಿಗೆ ಆಗಬೇಕು ಅಂತ ಅಲ್ಲ ಸರ್? ಸೊ ಚಿಕ್ಕದಾಗೆಲ್ಲ ಮಾಡಿಲ್ಲ, ಒಬ್ಬನೇ ಮಗ 2 ಕಟ್ಟಿದ್ದಾರೆ. ಸೊ ಅದು ಬೇಡ ಅಂತ ನಾನು ಸುಮ್ಮನೆ ಯಾಕೆ ಅಷ್ಟೊಂದೆಲ್ಲ, ಒಬ್ಬರು ಒಂದು ಸಾಕು. ಸೊ kids are very smart sir ಈಗ. So they will sustain themselves. So if we can get into that mold alla, so it will be easier. So let's work towards that. Sir, madam, ಅದು successes ಅಲ್ಲ, ಪ್ರಾಬ್ಲಮ್ ಆಕ್ಚುಲಿ ಪಾಪ ಮಕ್ಕಳದಲ್ಲ. we are putting the burden on them. See, our generation ಏನಿದೆಯಲ್ಲ, we have spoiled the whole thing. We have spoiled everything, and now we are telling them don't do that, don't do this ಅಂತ, which is not fair from my point of view. So we have to start working on that and stop. ಸೊ ನಮ್ಮ ಸರ್ ಅವರು ಹೇಳಿದಂಗೆ ಸುಸ್ಥಿರ ಜೀವನಕ್ಕಾಗಿ ನಮ್ಮ ಮತ್ತು ನಮ್ಮ ಮಕ್ಕಳ ಮುಂದಿನ ಸುಸ್ಥಿರವಾದ ಜೀವನ ಬದುಕಿಗಾಗಿ ನಾವು ಇವುಗಳನ್ನ ಉಳಿಸ್ಕೋಬೇಕು ಕೆರೆಗಳನ್ನ. ನಿಜವಾಗ್ಲೂ ಬೆಂಗಳೂರಿಗೆ ನೀವು ಕಂಪೇರ್ ಮಾಡಿದ್ರೆ ಮೈಸೂರು ನಾವು ತುಂಬ ಚೆನ್ನಾಗಿದ್ದೀವಿ. ಸಿಟಿ ಮಧ್ಯದಲ್ಲಿ ಇಂತಹ ಒಳ್ಳೊಳ್ಳೆ ಕೆರೆಗಳು ಸಿಗ್ತಾ ಇದೆ, ಸಖತ್ ಖುಷಿ ಆಗುತ್ತೆ. ಮತ್ತು ಇಷ್ಟು ಬರ್ಡ್ಸ್ಗಳು, ನಾನು ದಿನ ಇಲ್ಲಿ ಈ ಕಡೆ ಸೆಟ್ಲಾಗಿ ಸುಮಾರು 15 ವರ್ಷ ಆಯಿತು. ನಾವು ಈ ಕಡೆ ದಿನ ಓಡಾಡ್ತಾ ಇದ್ವಿ, ಇಲ್ಲಿ ಒಳಗಡೆ ಬಂದಿಲ್ಲ. ಸರ್ ಅವ್ರು ಲಾಸ್ಟ್ ಟೈಮ್ ಬರ್ಡ್ ವಾಚಿಂಗ್ ಅಂದಾಗಲೇ ನಾವು ಒಳಗಡೆಗೆ ಬಂದಿರೋದು. ಇಲ್ಲಿ ಈ ಸುತ್ತಮುತ್ತ ಎಷ್ಟೊಂದು ಮನೆಗಳಿದೆ, ನೀವು ಕೇಳಿ ಯಾರೂ ಇಲ್ಲಿ ಒಳಗಡೆಗೆ ಬಂದಿಲ್ಲ. ಅವರು ಇಲ್ಲಿ ಇಷ್ಟು ಬರ್ಡ್ಸ್ ಇದೆ ಅಂತ ಗೊತ್ತಿಲ್ಲ, ಇಷ್ಟು ಚೆನ್ನಾಗಿದೆ ಬಯೋಡೈವರ್ಸಿಟಿ ಅನ್ನೋದು ಗೊತ್ತಿಲ್ಲ.
ಹಾಗಾಗಿ ನಮಗೊಂದು ಇದೊಂದು ಅವಕಾಶ ನೋಡಿ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ನೀವು ಯಾವ ಥರ ಈ ಕಡೆ ಹೋದಾಗ ಬೇರೆಯವ್ರಿಗೆ ನೀವೇ ಹೇಳ್ತೀರಿ ಒಂದು ಚೆನ್ನಾಗಿದೆ, ಒಂದು ರೌಂಡ್ ಹೋಗಿ ಬೆಳಗ್ಗೆ ವಾಕಿಂಗ್ ಇದ್ದರೆ ನೀವು ಯಾರು ಅದಕ್ಕೆ ಇದ್ರೆ ಬೇಡ ವಾಕ್ ಮಾಡಿ, ಬರ್ಡ್ ಐಡೆಂಟಿಫೈ ಮಾಡಿ. ಎಷ್ಟು ಚೆನ್ನಾಗಿದೆ ಜಾಗ. ಇಂಥವನ್ನ ಉಳಿಸ್ಕೊಳ್ಳೋದು ನಮ್ಮ ಕೆಲಸ. ಸರ್ ಅವ್ರು ಹೇಳ್ತಾ ಇದ್ದೆ, ನಾನು ಬಂದೇ ಹೇಳ್ದೆ, ಇಲ್ಲ ಇದು ಅಭಿವೃದ್ಧಿ ಪಡಿಸ್ಬೇಕು, ಏನು ಮಾಡೋದು ಬೇಡ, ಇದು ಹೆಂಗಿದೆಯೋ ಹಿಂಗೆ ಬಿಟ್ಬಿಟ್ರೆ ಸಾಕು, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದು ಏನು ಅಭಿವೃದ್ಧಿ ಮಾಡೋದು ಬೇಡ, ಅಭಿವೃದ್ಧಿ ಹೆಸರಲ್ಲಿ ಹಾಳಾಗೋಗುತ್ತೆ ಕೆರೆ, ಹಾಗಾಗಿ ಆ ಥರ ಮಾಡೋದು ಬೇಡ. ಸೊ ಇದನ್ನು ಉಳಿಸ್ಕೊಳ್ಳೋ ಅಂಥ ಕೆಲಸ ನಮಗಿದೆ. ಮತ್ತು ಇದರ ಇಂಪಾರ್ಟೆನ್ಸನ್ನು ನಾವು ಮುಂದಿನ ಜನ್ರೇಷನ್ಗೆ ತಿಳಿಸ್ಕೊಡ್ತಾ ಹೋಗಬೇಕು, ಯಾಕೆ ಕೆರೆ ಬೇಕು ಅನ್ನೋವಂಥ ಒಂದು. ಅದರಲ್ಲೂ ನಾವು ಸಿಟಿನಲ್ಲಿ ಸಾಕಷ್ಟು ಕೆರೆ ಮುಚ್ಚೋಗಿದೆ. ತುಂಬ ಜನ ಇತಿಹಾಸ ಹೇಳ್ಬೇಕಾದ್ರೆ ಹೇಳ್ತಾರೆ, ಮೈಸೂರಲ್ಲಿ ಇಷ್ಟೊಂದಿತ್ತು ಮುಚ್ಚೋಗ್ಬಿಟ್ಟಿದೆ, ದೊಡ್ಡ ಕೆರೆ ಮೈದಾನದಿಂದ ಹಿಡಿದು ಇವೆಲ್ಲ ಮುಚ್ಚೋಗಿದೆ, ಬೇರೆ ಬೇರೆ ಕೆರೆ ಬಿಟ್ಟು ಬೇರೆ ಎಲ್ಲ ಕೆಲಸಗಳು ಬಳಕೆ ಆಗ್ತಾಯಿದೆ. ಆ ನಿಟ್ಟಿನಲ್ಲಿ ಇರೋ ಕೆರೆಗಳನ್ನಾದರೂ ಉಳಿಸ್ಕೋಬೇಕು. ಈ ಔಟ್ಸ್ಕಟ್ ಇದು ಇರಲಿಲ್ಲ, ಇದನ್ನು ಏನೋ ಒಂದು ಡೆವಲಪ್ಮೆಂಟ್ ಮಾಡಿ ಉಳಿಸ್ಕೊಂಡು ಈಗ ಝೂ ಅಥಾರಿಟಿ ವಹಿಸ್ಕೊಂಡು ಇದನ್ನು ಮೇಂಟೈನ್ ಮಾಡ್ತಾ ಇದ್ದಾರೆ. ಇದು ಹೇಗಿದೆಯೋ ಹೀಗೆ ಮೇಂಟೈನ್ ಮಾಡ್ಕೊಂಡು ಹೋದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಮತ್ತು ನೆಕ್ಸ್ಟ್ ಈ ಥರ ನಾವು ಕರ್ಕೊಂಡು ಬರೋದಕ್ಕೆ ಇವತ್ತು ನಾವು ಹಿಂಗೆ ಕರ್ಕೊಂಡು ಬಂದು ತೋರಿಸಿ ಬರ್ಡ್ಸ್ ಇದೆ ನೋಡ್ರಪ್ಪ ಅಂತ ಹೇಳಿ ಒಂದು ಅಡ್ವರ್ಟೈಸ್ ಮಾಡಿ ಕರ್ಕೊಂಬರ್ಬೇಕಾಗಿದೆ. ನೆಕ್ಸ್ಟ್ ಮೊದಲೆಲ್ಲ ಆರಾಮಾಗಿ ಜನ ಹಿಂಗೆ ಓಡಾಡ್ತಾ ಇದ್ರು. ಸೊ ಈ ರೀತಿ ಮಾಡೋ ಅವಶ್ಯಕತೆ ಬರಬಾರ್ದು. ಮುಂದಿನ ಮಕ್ಕಳಿಗೆ ಕೆರೆ ಇತ್ತಂತೆ ಅಂತ, ಇಲ್ಲಿ ಇತ್ತಂತೆ ಇವತ್ತು ನಾವು ಹೆಂಗೆ ದೊಡ್ಡ ಕೆರೆ ಇತ್ತಂತೆ, ನಾವು ಯಾರೂ ನೋಡೇ ಇಲ್ಲ ದೊಡ್ಡ ಕೆರೆ, ಮುಂದೊಂದು ದಿನ ಇಲ್ಲಿ ಕೆರೆಗಳಿತ್ತಂತೆ ಅಂತ ಇನ್ನೆಲ್ಲೋ ಹೋಗಿ ದೂರದಲ್ಲಿ ನೋಡೋವಂಥ ಪರಿಸ್ಥಿತಿ ನಮ್ಮ ಮುಂದಿನ ಮಕ್ಳಿಗೆ ಬರಬಾರ್ದು. ಅಂದರೆ ಇವುಗಳನ್ನು ಉಳಿಸ್ಕೋಬೇಕು. ಮತ್ತು ಇದ್ರ ಇಂಪಾರ್ಟೆನ್ಸ್ ಸರ್ ಹೇಳಿದ್ರು, ಅಷ್ಟೊಂದು ಇಂಪಾರ್ಟೆಂಟ್ ಇರೋವಂಥವ್ರನ್ನ ಮೈಸೂರು ಇನ್ನೊಂದು ಬೆಂಗಳೂರು ನಗರ ಆಗದಂಗೆ, ಆ ವೃಷಭಾವತಿ ನದಿ ಏನು ಇವತ್ತು ಹೆಂಗಾಗಿದೆ, ದೊಡ್ಡ ಮೋರಿ ಆಗಿದೆಯೋ ಆ ರೀತಿ ಆಗದಂಗೆ ನೋಡ್ಕೊಳ್ಳೋವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ. ನಿಜವಾಗ್ಲೂ ನಮ್ಮ ಜೊತೆಗೆ ಇವತ್ತು ಸಪ್ತ ಸರ್ ಅವರು ಇದ್ದು ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮೈಸೂರು ಸೈನ್ಸ್ ಫೌಂಡೇಶನ್ನ ಪರವಾಗಿ ಮತ್ತು ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ ಇದ್ದೀವಿ. ಸೊ ಮತ್ತೆ ಸರಣ ಇವತ್ತೇನು ನಾವು ಕಲ್ತಿದ್ದೀವಿ ಇದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ಆಯಿತು. ನಾವೆಲ್ಲಿ ಮಾಡ್ತಾ ಇರ್ತೀವಿ, ನಮ್ಮ ಬರ್ಡ್ ವಾಚ್ ಅಂತೂ ನಿರಂತರವಾಗಿ ನಡೀತಾ ಇರುತ್ತೆ ಸರ್ ಅವರು, ನಾವು ಎಲ್ಲ ಮಾಡ್ತಾ ಇರ್ತೀವಿ. ನಿಮ್ಗೆ ಇಂಟಿಮೇಷನ್ಸ್ ಬರ್ತಾ ಇರುತ್ತೆ, ನಿಮ್ಗೆ ಸಾಧ್ಯವಾದಾಗೆಲ್ಲ ಭಾಗವಹಿಸ್ಬೋದು. ಮತ್ತು ನೀವು ನಿಮ್ಮ ಈ ಹಾಬಿ ಏನಿದೆ, ಸುಮಾರು ಜನ ತುಂಬ ಜನ ಫೋನ್ ಮಾಡ್ತಾರೆ, ಸರ್ ನಾವು ಅವತ್ತು ಬಂದಿದ್ವಿ, ಬುಕ್ಸ್ ಪರ್ಚೇಸ್ ಮಾಡಿದ್ವಿ, ಸರ್ ಹೇಳಿದ ಒಂದಷ್ಟು ಅವ್ರು ಶುರು ಮಾಡಿದ್ವಿ, ನಾವು ಐಡೆಂಟಿಫೈ ಮಾಡ್ತಾ ಇದ್ವಿ. ನಮ್ಮ ಸ್ಕೂಲಲ್ಲಿ ನಮ್ಗೆ ಎಲ್ಲಿ ಏನಂದರೆ ಎಲ್ಲೋ ಇನ್ನೊಂದು ಕಡೆ ದೂರನೇ ಹುಡ್ಕೊಂಡು ಹೋಗ್ಬೇಕು ಅಂತ ಇಲ್ಲ, ಒಂದು ಸ್ಮಾಲ್ ಪ್ರಾಜೆಕ್ಟ್ ಥರ ನಿಮ್ಮನೆ ಸುತ್ತಮುತ್ತ ಸಿಗೋ ಬರ್ಡ್ಸ್ ಐಡೆಂಟಿಫೈ ಮಾಡಿ ಮಕ್ಳಿಗೆ ಹೇಳ್ಕೊಟ್ರೆ ನಮಗೆ ಬರಲ್ಲ. ಮಗು ಅದೇನು ಅಂತ ಕೇಳಿದ್ರೆ ನಾವು ಪಕ್ಷಿ ಅಂತ ಅಷ್ಟೇ ಹೇಳೋದು, ಅದೊಂದು ಬರ್ಡು ಇದೊಂದು ಬರ್ಡು ಅಂತ ಹೇಳ್ತೀವಿ. ಒಂದು 2-3 ಕಾಗೆ ಗುಬ್ಬಚ್ಚಿ ಕಂಡ್ರೆ ಅಷ್ಟು ಬಿಟ್ಟು ಇನ್ನೆಷ್ಟೋ ಪಕ್ಷಿಗಳ ಹೆಸರು ನಮಗೆ ಗೊತ್ತಿಲ್ಲ. ತಂದೆ ತಾಯಿ ನಮ್ಮ ಮಕ್ಳಿಗೆ ಏನು ಸಿಗುತ್ತೆ ಯಾವುದೋ ಒಂದು ಬರ್ಡ್ ಅಂತ ಹೇಳ್ತೀವಿ ನಾವು. ಅಟ್ಲೀಸ್ಟ್ ನಾವು ಒಂದು 10 ಬರ್ಡ್ ನಾವು ಮಾಡಿದ್ರೆ ಮಕ್ಳು 20 ಮಾಡ್ತಾರೆ. ಸೊ ಒಂದು ಸಣ್ಣ ಬುಕ್ ಕೊಟ್ಟರೆ, ಒಂದು ಸಣ್ಣ ಮ್ಯಾನ್ಯಲ್ ಮಕ್ಳಿಗೆ ಕೊಟ್ಟರೆ ನೋಡಿ ಅವರೇ ತುಂಬ ಐಡೆಂಟಿಫಿಕೇಷನ್ನ ಕಲಿತಾರೆ. ಇದು ಮುಂದಿನ ಜನ್ರೇಷನ್ಗೆ ಪಾಸ್ ಆಗುತ್ತೆ. ಸೊ ಮಕ್ಳುಗಳು ಬಾಯಲ್ಲೇ ಒಂದು 20-30 ಬರ್ಡ್ಸ್ ಹೇಳ್ತಾರೆ, ಪ್ಲಾಂಟ್ಸ್ ಹೆಸರು ಹೇಳ್ತಾರೆ. ನಾವು ಎಷ್ಟು ನೋಡಿ ಎಷ್ಟು ಗಿಡಗಳಿದೆ, ನಮಗೊಂದು ಗಿಡಗಳ ಹೆಸರುಗಳು ನಮ್ಗೆ ಹೇಳಕ್ಕೆ ಬರಲ್ಲ. ನಾವು ಬಯಾಲಜಿ ಓದಿರ್ತೀವಿ, MSc ಮಾಡ್ಕೊಂಡಿರ್ತೀವಿ, PUCನಲ್ಲಿ ಇಷ್ಟಿಷ್ಟಪ್ಪ ಬಯಾಲಜಿ ಓದ್ಕೊಂಡೆಲ್ಲ ಮಾಡಿರ್ತೀವಿ. ಇನ್ಸೆಕ್ಟ್ಸ್ ಐಡೆಂಟಿಫಿಕೇಷನ್ ಬರಲ್ಲ, ಪ್ಲಾಂಟ್ಸ್ ಐಡೆಂಟಿಫಿಕೇಷನ್ ಬರಲ್ಲ, ಬರ್ಡ್ಸ್ ಐಡೆಂಟಿಫಿಕೇಷನ್ ಬರಲ್ಲ. ಸೊ ನಮ್ಮ ಗೋಲ್ಡ್ ಮೆಡಲ್ಲು ರ್ಯಾಂಕು ನೋ ಯೂಸ್. ನಮ್ಮ ಈ ಸೈನ್ಸ್ ಫೌಂಡೇಶನ್ ಮತ್ತು ಈ ಅರಣ್ಯರ ಔಟ್ರೀಚ್ನ ಉದ್ದೇಶನೇ ಅದು, ಮಕ್ಕಳುಗಳಿಗೆ ಈ ಪ್ರಾಕ್ಟಿಕಲ್ ಅಪ್ರೋಚ್ ಏನು ಸ್ಕೂಲಲ್ಲಿ ಸಿಗೋದಿಲ್ಲ, ಆ ಪ್ರಾಕ್ಟಿಕಲ್ ಅಪ್ರೋಚ್ನ ನಾವಿಲ್ಲಿ ಕೊಡಬೇಕು ಅನ್ನೋದು. ಸೊ ಹಾಗಾಗಿ ಆ ಸಣ್ಣ ಒಂದು ಪ್ರಯತ್ನ ನಮಗೆ ಸಾರ್ಥಕ ಆಗೋದು. ನಿಮ್ಮ ನೆಕ್ಸ್ಟ್ ಫರ್ದರ್ ಏನು ಒಂದೊಂದೇ ಐಡೆಂಟಿಫೈ ಮಾಡೋಕ್ಕೆ ಶುರು ಮಾಡ್ತೀವಿ, ನಿಜವಾಗ್ಲೂ ಖುಷಿ ಆಗುತ್ತೆ. ಗ್ರೂಪ್ನಲ್ಲಿ ನಮಗೆ ನೀವು ಐಡೆಂಟಿಫೈ ಮಾಡೋದನ್ನ ಶೇರ್ ಮಾಡ್ಕೊಳ್ಳಿ. ಸರ್ ಅವರು ಕೂಡ ಇರ್ತಾರೆ, ಸರ್ ನಂಬರ್ ಕೂಡ ನಿಮಗಿದೆ, ಅದರ ಐಡಿಗಳನ್ನೆಲ್ಲ ತಿಳಿಸ್ತಾರೆ. ಸೊ ಥ್ಯಾಂಕ್ ಯು ವೆರಿ ಮಚ್. ನೀವೆಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ, ನೀವೆಲ್ಲ ಬಂದ ಸಮಯನ ನ್ಯೂಟ್ರಿಷನ್ ಅದೇ ಜೊತೆಗೆ ನಮ್ದು ವೆಬಿನಾರ್ಸ್ ರೆಗ್ಯುಲರ್ ನಡೀತಾ ಇರುತ್ತೆ. ಬಯೋಡೈವರ್ಸಿಟಿ ವೆಬಿನಾರ್ ಕೂಡ ನಡೀತಾ ಇದೆ, ನ್ಯಾಷನಲ್ ಲೆವೆಲ್ದು ವೆಬಿನಾರ್ಸು. ಸಪ್ತ ಸರ್ ಅವರ ಜೊತೆನಲ್ಲಿ ಅವರೇ ನಮಗೆ ತುಂಬ ಜನ ಮೊದಲನೇ ಎಲಿಫೆಂಟ್ ಅದು ಕೂಡ ವರ್ಲ್ಡ್ ಎಲಿಫೆಂಟ್ ಡೇ ಕೂಡ ಮಾಡಿದ್ವಿ, ಅದ್ರದ್ದು ವೆಬಿನಾರ್ ಕೂಡ ನಡೀತು. ಹಾಗೆ ಈಗ ನೆಕ್ಸ್ಟು ನ್ಯೂಟ್ರಿಷನ್ ವೀಕ್ದು 3rd ವೀಕಲ್ಲಿ ಈ ಮಂತನ ನ್ಯೂಟ್ರಿಷನ್ ಮಂತ್ ಅಂತ ಕರೀತಾರೆ, ಮಹಾಪೋಷಣ್ ಅಭಿಯಾನ್ ಅಂತ ಒಂದು ನಡೆಯುತ್ತೆ. ಹಾಗೆ 1 ವಾರಗಳದ್ದು ನ್ಯೂಟ್ರಿಷನ್ ವೀಕ್ ಇದೆ, ಅದು ವೆಬಿನಾರ್ಸ್ ನಿಮಗೆ ಶೇರ್ ಮಾಡ್ತೀವಿ, ಗ್ರೂಪ್ಸಲ್ಲಿ ನೀವೆಲ್ಲರೂ ಇದ್ದೀರಿ, ಅದರಲ್ಲೂ ಕೂಡ ಭಾಗವಹಿಸಿ. ಸೊ ಮತ್ತು ನೇಚರ್ ವಾಕ್ಸ್ ಹಿಂಗೆ ಮುಂದೆ ನಡೆಯುವಂಥ ಕಾರ್ಯಕ್ರಮಗಳನ್ನು ನಿಮ್ಗೆ ಇಂಟಿಮೇಟ್ ಮಾಡ್ತೀವಿ. ಥ್ಯಾಂಕ್ ಯು ವೆರಿ ಮಚ್. ಗೋ ಟುವರ್ಡ್ಸ್ ಸಮಥಿಂಗ್ ಸಸ್ಟೈನಬಲ್ ಮೋರ್ ಅಂದರೆ ಅದ್ರ ಮೇಲೆ ಸಹಜವಾಗಿ ಪ್ರೀತಿ ಬಂದೇ ಬರುತ್ತೆ. ಸೊ ಅವಾಗ ಅದ್ರ ಉಳಿಸ್ಕೋಬೇಕು ಅನ್ನೋ ಅವೇರ್ನೆಸ್ ತಾನಾಗಿರುತ್ತೆ. ದಟ್ ಈಸ್ ಅವರ್ ಇಂಟೆನ್ಷನ್. ಸರ್ ಇನ್ನೊಂದು, ಈಗ ಇವ್ರಿಗೆ ಸಣ್ಣದಾಗಿ ತುಂಬ ಜನಕ್ಕೆ ಅನಿಸ್ತು ಬೈನಾಕ್ಯುಲರ್ ನೋಡಬೇಕು, ನೇಕಡಲ್ಲಿ ನೋಡೋದಕ್ಕಿಂತ ನೋಡೋದಕ್ಕೆ. ಅವ್ರಿಗೊಂದು ಇನಿಷಿಯಲಿ ಅವ್ರಿಗೆ ಶುರು ಮಾಡಬೇಕು ಬರ್ಡ್ ವಾಚಿಂಗ್ ಅಂದರೆ ರೆಫರೆನ್ಸ್ ಬುಕ್ಕು, ಮತ್ತು ಇಮಿಡಿಯೇಟಾಗಿ ಅವರು ಏನಾದ್ರು ಒಂದು ಸಿಂಪಲಾಗಿ ಬೈನಾಕ್ಯುಲರ್ ತೊಗೊಳುತ್ತೆ, ಅದಕ್ಕೆ ಒಂದು ಕೈ
ಬರ್ಡ್ ಬುಕ್ ರೆಫರೆನ್ಸಸ್ ಗ್ರಿಮೆಟ್ ಇದೆ ಒಂದು. ಸೊ ಅದಕ್ಕೆ ನಮ್ಮ ಇದು ಅದು ಸಪ್ನಾ ಬುಕ್ ಹೌಸಲ್ಲೂ ಸಿಗೋದು. ಬರ್ಡ್ಸ್ ಆಫ್ ಇಂಡಿಯನ್ ಸಬ್ ಕಾಂಟಿನೆಂಟ್ ಅಂತ ಇದೆ ಅದು ಬೇಸಿಕ್ ಎಲ್ಲರಿಗೂ ಅದಷ್ಟು. ಸೊ ಅದೊಂದು ಬೈನಾಕ್ಯುಲರ್ಸು ಅಗೇನ್ ಡಿಪೆಂಡ್ಸ್ ನಿಮ್ಮ ಬಜೆಟ್ ಮೇಲೆ ಇದು ಮಾಡ್ಕೊಂಡು ಹೋದ್ರೆ ಬಿಕಾಮ್ದು ಒಳ್ಳೆ ಇದಿದೆ ಬೆಕ್ಸ್ ಅಂತ ಒಂದಿದೆ. ಸೊ ಅದು ತೊಗೊಂಡು ಸಾಕು. ಅದು ನಾನು ಶೇರ್ ಮಾಡಿ ಲಿಂಕ್ಸ್ ನಾನು ಕಳಿಸ್ಕೊಡ್ತೇನೆ ಅದನ್ನು. ಎಸ್ ಅದು ಪೋಸ್ಟೆಡ್ ಸರ್ ಕಳಿಸ್ತೇನೆ. ಬರ್ಡ್ಸ್ ಆಫ್ ಇಂಡಿಯನ್ ಕಾಂಟಿನೆಂಟ್ ಮನೆ ಹತ್ರ ಸೆಂಟ್ ಥಾಮಸ್ ಸ್ಕೂಲ್ ಹತ್ರ ಅಲ್ಲಿ ಮರಗಳು ಪಾರ್ಕ್ ಇದೆಯಲ್ಲ, ಸಾಕಷ್ಟು ಬರ್ಡ್ಸ್ ಬರುತ್ತೆ. ಎಷ್ಟು ವೆರೈಟಿ ಅಂದ್ರೆ ಒಂದು 30 to 40 ನಾವು ಸಂಜೆ ಆದ್ಮೇಲೆ ಮೇಲೆ ಹೋಗಿ ಅದೇ ನೀವು ಹೇಳಿದ್ರಲ್ಲ ಗೊತ್ತಿಲ್ಲ, ಹೆಸರುಗಳು ಗೊತ್ತಿಲ್ವಲ್ಲ, ಕೌಂಟ್ ಮಾಡಿಸೋದು ಅಷ್ಟೇ ಹೇಳ್ಕೊಡ್ತೇವೆ. ಕೌಂಟಿಂಗ್ ಅಷ್ಟೇ. ಇದು ಗ್ರೀನ್ ಕಲರ್ ಆಯ್ತು, ಇದು ಬ್ಲ್ಯಾಕ್ ಕಲರ್ ಕೌಂಟಿಂಗ್. ಇಲ್ಲ ನಾನು ನಿಮಗೆ ಅದೊಂದು ಇದು ಕಳಿಸ್ಕೊಡ್ತೀನಿ. ಅಟ್ಲೀಸ್ಟ್ ಒಂದು ಸ್ಮಾಲ್ ನಮ್ಮ ಹತ್ರ ಸಿಗೋದನ್ನ ಐಡೆಂಟಿಫೈ ಮಾಡಕ್ಕೆ ಶುರು ಮಾಡಿದ್ರೆ BSc CBZ ಆದ್ರೆ ಏನಾಯ್ತು ಅಂದ್ರೆ